ಭೇಟಿ ಮಾಡಿ 4 ಗಂಟೆಗಳ ಕಾಲ ಮಾತಾಡಿ ನಾನು ಈ ಪಕ್ಷ ಬಿಡಲ್ಲ ಇಲ್ಲೇ ಇರ್ತೀನಿ ಯಾವುದೇ ಕಾರಣದಿಂದ ಬಿಡಲ್ಲ ಅಂತ ಕುಮಾರ್ ಸ್ವಾಮಿರ ಹತ್ರ ಈಗಾಗಲೇ 15 ದಿವಸ ತಿಂದೆ ಹೇಳಿದರೆ ಇಷ್ಟು ನನಗೆ ಬಂದಿರೋದು ಕುಮಾರ್ ಸ್ವಾಮಿರ ಹತ್ರ ಹೇಳಿ ನಾನು ನಿಂತರೆ ನಮ್ಮಲ್ಲಿ ನಿಲ್ತೀನಿ ಇದ್ದೋರೆ ನಾನು ಯಾವುದೇ ಕಾರಣದಿಂದ ಜೆಡಿಎಸ್ ಬಿಡಲ್ಲ ದೇವೇಗೌಡರು ಬದುಕಿರೋರಿಗೆ ಅಂತ ಹೇಳಿ ಶಿವಲಿಂಗೇಗೌಡರಲ್ಲಿ ಈ ಒಂದು 15 ದಿವಸ ತಿಂದೆ ಹೇಳಿದರೆ ಕುಮಾರ್ ಸ್ವಾಮಿ ಹತ್ರ 4 ಗಂಟೆಗಳ ಕಾಲ 1 ಟು 1 ಮಾತಾಡಿದರು ನಾನು ಹೇಳಿದನಲ್ಲ ಶಿವಲಿಂಗೇಗೌಡರು ನಾನು ಉದ್ದಾಗಿ ಶಿವಲಿಂಗೇಗೌಡರು ನಾವೆಲ್ಲ ಒಟ್ಟಿಗೆ ಹೇಳಿದೀವಿ ನಾನು ಹೇಳೋದು ನಾವು ಕೂತು ಅವರು ಹೇಳಿದಾರಪ್ಪ ಅದರ ಮೇಲೆ ಅವರು ಏನು ನಿರ್ಣಯ ಮಾಡ್ತಾರೆ ಅವರಿಗೆ ಬಿಟ್ಟಿದ್ದು ನಾವು ಅವರಿಗೆ ಯಾಕೆಂದರೆ ನಮ್ಮ ಪಕ್ಷ ಅವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅವರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿನಲ್ಲಿ ಹೋಗಿ ಈಗ ಸತ್ಯ ಮಾಡಿ ಬಂದವರೇ ಗೊತ್ತಾಯ್ತಾ ಅದರಿಂದ ಅವರು ಸುಳ್ಳು ಹೇಳಲ್ಲ ಯಾವ ಕಾರಣದಿಂದ ಇಲ್ಲೇ ಇರ್ತೀನಿ ಅಂತ ಹೇಳೋರಪ್ಪ ಅದ್ರ ಬಗ್ಗೆ ನಾಪ್ತರಲ್ಲ ಅಂತ ಹೇಳಕ್ಕೆ ಹಚ್ಚಿದ್ದೇನೆ ನನ್ನ ಅವರ ವಿಶ್ವಾಸ ಬೇರೆ ರಾಜಕಾರಣ ಬೇರೆ ನಾನು ಅದ್ರ ಬಗ್ಗೆ ಇವತ್ತುವೇ ಮುಂದೇನು ಏನು ನಾನು ಸಿದ್ದರಾಮಯ್ಯನವ್ರು ಹೊಡೆದಾಡೋಕ್ಕಾಗಲ್ಲ ನಾವು ಅವರು ಇಂದಿಂದ ನನ್ನ ನಾನು ಆತ್ಮೀಯ ಅವರು ನನಗೆ ಅಷ್ಟೇ ಇದೆ ಅವ್ರು ಮುಖ್ಯಮಂತ್ರಿಗಳಿಂದ ನಮಗೆ ಗೌರವ ಕೊಟ್ಟಿದ್ದಾರೆ ನಾನು ಆ ಥರ ಸಣ್ಣತನಕ್ಕೆ ಹೋಗಲ್ಲ ರಾಜಕಾರಣ ರಾಜಕಾರಣ ಬೇರೆ ನಾನು ಆ ಮಟ್ಟಕ್ಕೆ ನಂದು ನಂದೇ ಸರಿ ಅನ್ನೋದು ಕೇಳೋಕ್ಕಾಗಲ್ಲ ಇನ್ನು ಆ ಸರಿ ಕೂಡ ಮಟ್ಟಕ್ಕೆ ನಾವು ಬೆಳೆದಿರೋಲ್ಲ ನೋಡಪ್ಪ ನಾನು ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಟೀಕೆ ಮಾಡೋದು ಒಳ್ಳೆಯದಲ್ಲ ರಾಜಕಾರಣ ಇದ್ದರೆ 5 ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ ಎಲೆಕ್ಷನ್ ಇದ್ದಾಗ 3 ತಿಂಗಳು ನಾವು ಹೋರಾಟ ನಡೆಸಬೇಕು ಜನ ಏನು ಆಶೀರ್ವಾದ ಮಾಡ್ತಾರೆ ಅದಕ್ಕೆ ನಾವು ಅವ್ರಿಗೆ ಕೆಲಸ ಮಾಡಿಕೊಡೋ ಕೆಲಸ ಮಾಡಬೇಕು ನನಗೆ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿ ಮಾಡೋ ಅಭ್ಯಾಸ ನನಗಿಲ್ಲಪ್ಪ